ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಒಬ್ಬ ಸಾಧಕಿ ಮಹಿಳೆಯ ಸ್ವಾವಲಂಬಿ ಬದುಕಿನ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಆ ಮಹಿಳೆ ಯಾರು, ಅವರ ಕಾಯಕ ಏನು, ಅವರ ಸಾಧನೆ ಏನು ಎಂಬುದರ ಬಗ್ಗೆ ತಿಳ್ಕೊಂಡು ಬರೋಣ, ಬನ್ನಿ. ನಮಸ್ತೆ, ನಿಮ್ಮ ಪರಿಚಯ? ನಾನು ಮೂಲತಃ ಮಡಿಕೇರಿಯವಳು. ಇಲ್ಲಿಗೆ ನಾನು ವಾಣಿನಗರಕ್ಕೆ ಮದುವೆ ಮಾಡಿದ್ದಂದ್ರೆ ನಂದು ಅದು ಹಸ್ಬೆಂಡ್ ಮನೆ ಎಡನೀರು. ಹಾಗೆ ಮತ್ತೆ ನಾವು ಇಲ್ಲಿ ಜಾಗ ತೆಗೆದು ಇಲ್ಲಿ ವಾಣಿನಗರದಲ್ಲಿ ಇದ್ವಿ. ಅದಕ್ಕೆ ಮೊದಲು ನಾನು ಆಯುರ್ವೇದ ಥೆರಪಿಸ್ಟ್, ಬೆಂಗಳೂರಲ್ಲಿ ಚೆನ್ನೈಯಲ್ಲಿ ಅಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಮಕ್ಕಳು ಚಿಕ್ಕದಂತೇಳಿ ಅದು ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಾನು ಈ ಥರ ಇಲ್ಲಿ ಸ್ವಲ್ಪ ಸಣ್ಣ ಜಾಗ ತೆಗೆದು ಇಲ್ಲೇ ಮನೆ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನ ಆದ್ಮೇಲೆ ನನ್ನ ಹಸ್ಬೆಂಡ್ ಇಲ್ಲಿ ಸಹ ನಿಲ್ಲಕ್ಕೆ ಅವರಿಗೆ ಸರಿಯಾಗ್ಲಿಲ್ಲ. ಬೆಂಗಳೂರಿಂದ ಊರಿಗೆ ಹೋಗೋಣ ಅಂತ ಹೇಳಿದ್ರು, ಇಲ್ಲಿ ಸಹ ನಿಲ್ಲಕ್ಕೆ ಸರಿಯಾಗ್ಲಿಲ್ಲ. ಹಾಗೆ ಬಿಟ್ಟು ಹೋದ್ರು. ಹೋದ್ಮೇಲೆ ಹೋಗುವಾಗ ನನಗೆ ಏನಿರ್ಲಿಲ್ಲ, ಕೈಯಲ್ಲಿ ಸಹ ಹಣ ಇರ್ಲಿಲ್ಲ. ನಾನು ಮಡಿಕೇರಿಯವಳು. ಇವಾಗ ಉಡುಪಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ನನ್ನ ತಂಗಿಯಲ್ಲಿ ಕಷ್ಟ ಪಡ್ತಾ ಇದ್ದಾಳೆ. ರಜಕ್ಕೋಸ್ಕರ ಬಂದಿದ್ದೇನೆ. ಅವಳ ಥರ ನಾನು ಕೆಲಸ ಕಲಿಬೇಕು. ಸ್ವಲ್ಪ ದಿನ ಮಟ್ಟಿಗೆ ಕೆಲಸ ಕಲ್ತ್ಕೊಂಡು ನಾವು ಎಲ್ಲ ಕೆಲಸದಲ್ಲಿ ಭಾಗಿಯಾಗಿದ್ದೀವಿ. ನಾವು ದುಡ್ಡು ಕಾಸು ಕೊಡೋಕ್ಕಾಗೋದಿಲ್ಲ. ಕಡೆ ಪಕ್ಷ ಕೆಲಸ ಮಾಡಿಯಾದರೂ ಅವ್ರಿಗೆ ಸಹಾಯ ಮಾಡಬೇಕು. 15 ದಿನದಲ್ಲಿ ಬಂದಿದ್ದೀನಿ. ಬೀಡಿ ಕಟ್ತಾಳೆ, ಅಡುಗೆ ಸುಳಿತಾಳೆ, ಆಮೇಲೆ ತೆಂಗಿನಕಾಯಿ ಸುಳಿತಾಳೆ. ಬೆಳಗ್ಗೆಯಿಂದ ಬಂದಿದ್ದೀನಿ. ತುಂಬ ಬಿಸಿಲಿದೆ. ಅವಳು ಯಾವ ಥರ ಕೆಲಸ ಮಾಡ್ತಾಳೆ, ಒಂದು ತೆಂಗಿನಕಾಯಿಗೆ 1 ರೂಪಾಯಿ ಕೊಡ್ತಾರೆ. ಅಂಗಡಿಗೆ ಹೋದರೆ ಹೋಗ್ತಿದ್ದಂಗೆ ಅದನ್ನು ಖರ್ಚು ಮಾಡ್ಕೊಂಡು ಹೋಗಬೇಕು. ಉಳಿಸೋದಂತ ಏನಿಲ್ಲ, ಕಷ್ಟಪಡೋದಾಯ್ತು. ಆದರೂ ಗಂಡಸರ ಥರ ಗಂಡು ಹೆಣ್ಣು ಎರಡೂ ಆಗಿ ದುಡಿತಾದಳೆ. 2 ಮಕ್ಕಳು ಸಾಕ್ತಿದ್ದಾಳೆ. ನನಗೊಂದು ಮಗು ಇದೆ. ನಾವು 4 ಜನ ಹೆಣ್ಮಕ್ಳು ಎಲ್ಲರೂ ಕಷ್ಟಪಡ್ತಾ ಇದ್ದೀವಿ. ಆದರೆ ಇವಳು ತುಂಬ ಕಷ್ಟಪಡ್ತಾ ಇದ್ದಾಳೆ. ಏನು ಸಹಾಯ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ನೋಡಿ, ಆದರೂ ಒಂದು 10 ದಿನ ಮಟ್ಟಿಗೆ ಆದರೂ ಕೆಲಸ ಮಾಡಿ ಆದರೂ ಸಹಾಯ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಜೊತೆಗೆ ಕೆಲಸ ಮಾಡಿ ಅವ್ರ ಜೊತೆಗೆ ಮಾತಾಡ್ಕೊಂಡು ಆಮೇಲೆ ಹೋದಾಗ ನಾವು ನೆನಪಿನ ದಿನಗಳನ್ನು ಕಳೀತಾ ಇದ್ದೀವಿ. ಚಿಕ್ಕದ್ರಿಂದ ತಂದೆ ತಾಯಿ ಇಲ್ಲ. ಚಿಕ್ಕದ್ರಲ್ಲೂ ಕಷ್ಟಪಟ್ವಿ, ಇವಾಗೂ ಕಷ್ಟಪಡ್ತಾನೆ ಇದ್ದೀವಿ. ಅವಳು ಹೇಳ್ತಾಳೆ, ಮೂಳೆ ಗಟ್ಟಿ ಇರೋವರೆಗೆ ಸವಿಸ್ತೀನಿ, ದುಡಿತೀನಿ, ನನ್ನ ಮಕ್ಕಳನ್ನ ಸಾಕ್ತೀನಿ. ಯಾರ್ದು 1 ರೂಪಾಯಿ ಯಾರು ತಗೊಳ್ಳೋದಿಲ್ಲ. ಆ ಕಡೆ ಗಂಡನ ಮನೆಯಲ್ಲೂ ಸಹಾಯ ಇಲ್ಲ. ಈ ಕಡೆ ತಂದೆ ತಾಯಿ ಇಲ್ಲ. ಅಕ್ಕ ತಂಗಿರು ಮಾಡೋಕ್ಕಾಗದ ಪರಿಸ್ಥಿತಿ. ಹೇಳಕ್ಕೂ ಅಲ್ಲ, ಕೇಳೋಕ್ಕೂ ಅಲ್ಲ. ಕಷ್ಟನೇ ನಮ್ದು. ನಾವು ಬಡ್ಕೊಂಬಂದಿರೋದಷ್ಟೇ.
ಮನೆಯಲ್ಲಿ ಕೆಲಸಕ್ಕೆ ಅಂತ ಸೇರ್ಕೊಂಡಾಗ ಚಿಕ್ಕ ಮಗು ನನ್ನ ಮಗುನ ಹತ್ರ ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಅಂತ ಹೋದೆ. ಹೋಗಿ ಅಲ್ಲಿ ಕಡಿಮೆ ಸಂಬಳ, ಮಕ್ಕಳನ್ನ ನೋಡ್ಕೊಳಕ್ ಆಗ್ತಿರ್ಲಿಲ್ಲ. ಮತ್ತೆ ಏನ್ ಮಾಡ್ದೆ ಅಂದ್ರೆ ಅಲ್ಲೇ ಸ್ವಲ್ಪ ಸ್ವಲ್ಪ ಅವರದ್ದೆ ನಾನ್ ತೆಂಗಿನ ಕಾಯಿ ಸುಲಿತೀರಿ. ಒಂದು ದಿವಸಕ್ಕೆ ಸಾಲ ಮಾಡ್ಲಿಲ್ಲ ನಾನು ಯಾವತ್ತೂ. ನನಗೇನಾದ್ರು ಹಣದ ಅಗತ್ಯ ಇದ್ರೆ ಸ್ವಲ್ಪ ಅಡಿಕೆ ಸುಲಿಲಿಕ್ಕಿದ್ರೆ ಕೊಡಿ ನಾನು ಸುಲಿತೀನಿ, ತೆಂಗಿನಕಾಯಿ ಇದ್ರೆ ಕೊಡಿ ಸುಲಿತೀನಿ. ಹಾಗೆ ನನಗೆ ನಾನು ದುಡ್ಡಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತಿದ್ದೆ. ಹಾಗೆ ಅಲ್ಲಿ ನಿಂತ ಏನೋ ಸಣ್ಣ ಪ್ರಾಬ್ಲಮ್ ಇಂದ ಅಲ್ಲಿಂದ ಬಿಟ್ಟೆ ನನ್ನ ಕೆಲಸ, ಅವರಿಂದ ಪ್ರಾಬ್ಲಮ್ ಇಂದ ಬಿಟ್ಟೆ. ಬಿಟ್ಟಾದ್ಮೇಲೆ ನಾನು ಹೀಗೆ ಅಲ್ಲಿ ಒಂದು ಮನೆಯಲ್ಲಿ ಕೆಲಸಕ್ಕೆ ಹೋಗ್ತೇನೆ. ಹೀಗೆ ತೆಂಗಿನಕಾಯಿ ಸುಲಿಲಿಕ್ಕೆ ಹೋಗುವ, ಅವ್ರು ಹೇಳಿದ್ರು ಇಲ್ಲಿ ಹಾರ್ಲ ಪದವಲ್ಲಿ ಒಂದು ಇದು ತೆಂಗಿನಕಾಯಿ ವ್ಯಾಪಾರಿ ಇದ್ದಾರೆ, ಅಲ್ಲಿಗೆ ಹೋಗ್ಬೋದು, ಕೆಲಸ ದಿವಸ ಸಿಗ್ತದೆ ಅಂತ. ಹಾಗೆ ನಾನು ಹಾರ್ಲ ಪದ ಅಲ್ಲಿ ಚಂದಿದ್ದಾರೆ, ಅವರ ಮನೆಗೆ ಬಂದೆ. ಅಲ್ಲಿ ಕೆಲಸ ಕೊಡ್ತು, ಇಲ್ಲಿಗೆ ಸಿಕ್ಕ ಅವರೇ ಕಳಿಸಿರೋದು. ಅಲ್ಲಿ ಬಂದ್ಮೇಲೆ ಒಂದು 5 ತಿಂಗಳಾಯ್ತು, ಒಂದು ದಿವಸನೂ ಕೆಲಸ ಕಡಿಮೆ ಆಗ್ಲಿಲ್ಲ. ಕೆಲಸ ಮಾಡ್ತಾ ಇದ್ದೀನಿ, ದಿವಸಕ್ಕೆ 1,000-1,200 ಹಾಗೆ ತೆಂಗಿನಕಾಯಿ ಸುಲಿತೀನಿ. 1 ರೂಪಾಯಿಗೆ ನನಗೆ ತೆಂಗಿನಕಾಯಿಗೆ 1 ರೂಪಾಯಿಗೆ ಕೊಡ್ತಾರೆ. ಜೀವನ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು. ಮಕ್ಕಳು ಚಿಕ್ಕವರು, ಒಂದು ಇನ್ನು 4ನೇ ಕ್ಲಾಸಿಗೆ ಹೋಗ್ಬೇಕಷ್ಟೇ, ಇನ್ನೊಂದು 7ನೇ ಕ್ಲಾಸ್ ಹುಡುಗಿ ದೊಡ್ಡವಳು. ಮನೆಯಲ್ಲಿ ಬಿಟ್ಟು ಬರ್ತೀನಿ ನಾನು, ಸಾಲ ಬಿಟ್ಟು ಅವರ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ದಾನ ನಾಯಿ ಇದೆಲ್ಲ ನೋಡ್ಕೊಂಡು ಅವರು ಅಲ್ಲಿ ಇರ್ತಾರೆ, ಆಟ ಆಡ್ಕೊಂಡು ಇರ್ತಾರೆ. ಮನೆಯಲ್ಲಿ ಸಂಜೆ ಮನೆ 5 ಗಂಟೆ ಮೇಲೆ ನನ್ನ ಮನೆಗೆ ಹೋಗ್ತೆ. ಯಜಮಾನರ ಬಗ್ಗೆ, ಅದೇ ಯಜಮಾನರು ಇಲ್ಲಿ ಬಂದ್ಮೇಲೆ ಬಿಟ್ಟು ಹೋದ್ರು. ಹಾಗೆ ಏನಿರ್ಲಿಲ್ಲ ನನಗೆ, ಹಾಗೆ ಎಂತ ಕೆಲ್ಸಕ್ಕೆ ಹೋಗಿ ಸೇರಿದ್ ನಾನು. ನಾನು ಆಯುರ್ವೇದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಎಲ್ಲಿ ಹತ್ತಿರದಲ್ಲಿ ಸಿಕ್ಕಲಿಲ್ಲ ನನಗೆ. ಮತ್ತೆ ಊರು ಸಹ ಹಳ್ಳಿ ಆದ ಕಾರಣ ಗಾಡಿಯ ಸೌಕರ್ಯ ಏನು ಇರಲಿಲ್ಲ. ಮತ್ತೆ ಈಗ ಒಂದು ಸ್ಕೂಟಿ ತೆಗೆದು ಈಗ ಎಲ್ಲಲ್ಲಿ ಹೋಗಿ ಕೆಲಸ ಮಾಡ್ಕೊಳತ್ತೆ. ಎಷ್ಟೋ ಮಹಿಳೆಯರು ತಮ್ಮ ಜೀವನಕ್ಕಾಗಿ ಬೇರೆ ಬೇರೆ ವೃತ್ತಿಗಳನ್ನು ಆರಿಸಿಕೊಂಡಿದ್ದಾರೆ. ಅಂತಹದ್ರಲ್ಲಿ ಇಂತಹ ಕ್ಲಿಷ್ಟಕರವಾದ ಕಾಯಕವನ್ನೇ ನೀವು ಯಾಕೆ ಆರಿಸಿಕೊಂಡಿದ್ದೀರಿ? ಅಂದ್ರೆ ಗಂಡಸರೇ ಮೇಲೆ ಮೇಲೆ ಅಂತೇಳಿ ಈಗ ಕೆಲ್ಸಕ್ಕೆ ಹೋದಲ್ಲಿ ಸಹ ಕಾಯಮ ಕೆಲಸ ಹೋದಲ್ಲಿ ಅವರಿಗೆ ಹೆಚ್ಚು ಸಂಬಳ, ಹೆಂಗಸರು ಮಾಡಿದ ಕೆಲಸಕ್ಕೆ ಬೆಲೆನೇ ಇಲ್ಲ, ಹೆಚ್ಚು ಸಂಬಳ ಅವರಿಗೆ. ಇದಾದ್ರೆ ನಾವು ಮಾಡಿದ ಕೆಲಸಕ್ಕೆ ನಮಗೆ ಇದು ಕೊಡ್ತದಲ್ಲ, ಅಂದ್ರೆ ಒಳ್ಳೆ ಆದಾಯನು ಸಿಗ್ತದೆ. ಇದ್ರಲ್ಲಿ ಹೋದ್ರೆ ನಮ್ಮದೇ ಇದು ಏನಂದ್ರೆ ಅವ್ರು ಹೇಳೋಗಿಲ್ಲ ಕೇಳೋಗಿಲ್ಲ, ಯಾವ ಟೈಮಿಗೆ ಹೋಗ್ಬೋದು, ಇದು ಮಾಡಿ ಕೆಲಸ ಮಾಡಿ ನಮಗೆ ಬರ್ಬೋದು. ಆದ ಕಾರಣ ಇದನ್ನೇ ಮಾಡಿದ್ದೀನಿ. ಗಂಡಸರಿಗಿಂತ ನಾನಾಗಿ ಇದು ಅಲ್ಲದೆ ಅಡಿಕೆ ಸುಲಿತೀನಿ, ಮತ್ತೆ ಬೇಣಿ ಹತ್ತಿ ಕಾಳುಮೆಣಸು ಸಹ ಕೊಯ್ತೇನೆ. ಸ್ವಾವಲಂಬಿ ಅಂದ್ರೆ ನಮಗೆ ಮಾಡ್ಬೋದು ಅಂತ ಒಂದು ಇದು ಇದೆ. ನಮ್ಗೆ ಹೆಂಗಸರು ಯಾವ್ದ್ರಲ್ಲಿ ಕಡಿಮೆ ಇಲ್ಲ, ಅಂದ್ರೆ ಮಾಡೋದಿಲ್ಲ ಅಷ್ಟೆಲ್ಲ, ಅದೇ ಮಾಡಿದ್ರೆ ಎಲ್ಲಾನು ಆಗ್ತದೆ. ಎಷ್ಟೋ ಮಹಿಳೆಯರು ತಮ್ಮ ಜೀವನಕ್ಕಾಗಿ ಬೇರೆ ಬೇರೆ ಕಾಯಕವನ್ನು ಆರಿಸ್ತಾರೆ. ಈಗ ಅಂತದ್ರಲ್ಲಿ ಒಂದಿಷ್ಟು ಜನರು ನಿಮ್ಮನ್ನು ಸ್ವೀಕರಿಸದೇ ಇರಬಹುದು ಅಥವಾ ಪ್ರೋತ್ಸಾಹ ನೀಡದೇ ಇರಬಹುದು ನಿಮಗೆ ಸಮಾಜ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸಮಾಜವನ್ನು ಹೇಗೆ ಎದುರಿಸಿದ್ರಿ? ಈ ಕೆಲಸ ಶುರು ಆದ್ಮೇಲೆ ನನಗೆ ಯಾರು ಪ್ರೋತ್ಸಾಹ ನೀಡೋದಿರ್ಲಿಲ್ಲ, ಎಲ್ಲರೂ ಸಪೋರ್ಟೇ ಮಾಡ್ತಾ ಇರೋದು. ಗಂಡಸರಿಗೆ ಕೊಡುವ ಕೆಲಸ ನಿನಗೆ ಕೊಡ್ತೀನಿ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ನನಗೆ ಸಮಾಜ ಆ ರೀತಿಯಲ್ಲಿ ಇದಿಲ್ಲ. ಮತ್ತೆ ನಾನು ಈಗ ಇಲ್ಲಿ ಕೆಲಸಕ್ಕೆ ಹೋದ್ಮೇಲೆ ಸಂಜೆ 5 ಗಂಟೆ ಮೇಲೆ ಅಡಿಕೆ ಸುಲಿಲಿಕ್ಕೆ ಸ್ವಲ್ಪ ಸ್ವಲ್ಪ ಇದ್ರೆ ಅಲ್ಲಿ ಹತ್ತಿರ ರಜೆ ಮಾಡಿ ಹೋಗೋದು ಬೇಡ ಅಂತ ಹೋಗ್ತೇನೆ. ಹೋಗಿ ಬರುವಾಗ 10 ಗಂಟೆ, 8 ಗಂಟೆ, 9 ಗಂಟೆ ಮಕ್ಕಳ ಕರ್ಕೊಂಡು ಹೋಗ್ತೀನಿ. ಹಾಗೆ ಅಷ್ಟು ಆಗ್ತಾಗ ಕೆಲವರು ಹೇಳ್ತಾರೆ ಅವಳು ರಾತ್ರಿ ಎಲ್ಲಿ ಹೋಗ್ತಾಳೆ, ಎಲ್ಲಿ ಇದು ಮಾಡ್ತಾಳೆ. ನನಗೆ ಅದು ಕೇರ್ ಇಲ್ಲ, ನಾನು ಆ ಥರ ಅಲ್ಲ. ನನ್ನ ದುಡಿಮೆಗೆ ನಾನೇ ಕೆಲಸ ಮಾಡಿ ನನ್ನ ಸಂಸಾರ ನೋಡ್ಬೇಕಷ್ಟೇ ಅಲ್ಲ, ಅದು ಊರಿನವರೇ ಇದಕ್ಕೆ ನಾನು ಜೀವನ ಮಾಡ್ತಾ ಇಲ್ಲ. ಆದ ಕಾರಣ ಅದು ಇದು ಸಮಾಜಕ್ಕೆ ನಾನು ಹಾಗೆ ಅಂದ್ರೆ ನಮ್ಮ ಕಷ್ಟಕ್ಕೆ. ಈಗ 4 ಜನ ಹೇಳ್ತಾರೆ ಅವಳು ಅಲ್ಲಿಗೆ ಹೋಗ್ತಾ, ನನ್ನಲ್ಲಿ ಹೇಳಿದ್ದಾರೆ ಸರ್ ಅವಳು ಊರು ಊರು ಹೋಗಿ ಇದು ಮಾಡಿ ಬರ್ತಾಳೆ. ಊರು ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಊರಿಗೆ ಹೋಗುದಿಲ್ಲ, ಎಲ್ಲಿಗೆ ಹೋಗುದಿಲ್ಲ, ಮನೆಯಲ್ಲಿ ಕೂರ್ತೀನಿ, ನೀವು ಕೆಲಸ ಮಾಡಿ ತಂದು ಕೊಡಿ ನನಗೆ, ನಾನು ಜೀವನ ಮಾಡ್ತೀನಿ ಅಂತ ಹಾಗೆ ಹೇಳ್ತೀನಿ ಅಷ್ಟೇ. ನಮ್ಮ ನೆರೆಯ ರಾಜ್ಯ ಕೇರಳದಲ್ಲಿ ಇರಬಹುದು, ಕರ್ನಾಟಕದ ಪುತ್ತೂರಿನ ಭಾಗದಲ್ಲಿ ಇರಬಹುದು, ನೀವು ಚಿರಪರಿಚಿತರು. ಇಂದು ಮಹಿಳೆಯರು ಮುಖ್ಯವಾಹಿನಿಗೆ ಬರಲು ಹಿಂದೇಟು ಹಾಕುತ್ತಾರೆ, ಅಂತಹದ್ರಲ್ಲಿ ಅವರಿಗೆ ನೀವು ಪ್ರೇರಣೆಯಾಗಿದ್ದೀರಾ. ನೀವು ಅವರಿಗೆ ಏನನ್ನು ಹೇಳ ಬಯಸ್ತೀರಾ ಅಂತಹ ಮಹಿಳೆಯರಿಗೆ? ಅಂದ್ರೆ ಈಗ ನಾವು ಕೆಲಸ ಮಾಡಿದ್ರೆ ನಾವು ಇದ್ ಮಾಡ್ತೀವಲ್ಲ, ನಾವೇ ನಮ್ಮಂತ ಒಂದು ಮಹಿಳೆಯರಿಗೆ, ನಮ್ಮಂತ ಒಂದು ಕಷ್ಟದಲ್ಲಿರುವ ಮಹಿಳೆಯರಿಗೆ ಹೀಗೆ ಒಂದು ನಮ್ಮಲ್ಲಿ ಒಂದು ಶಕ್ತಿ ಇದೆ, ಅದು ಹೊರಗೆ ತರಬೇಕು ಅಂತೇಳಿ ಹೊರಗೆ ಬರುವವರಿಗೆ ನಿಜವಾಗಿ ಅದೊಂದು ಶಕ್ತಿನ ಉಪಯೋಗಿಸ್ಕೊಂಡು ನಮಗೆ ಅಂದ್ರೆ ಎಲ್ಲ ಒಂದು ಮನುಷ್ಯ ಜೀವನದಲ್ಲಿ ಒಂದು ಶಕ್ತಿ ಇದೆ, ಅದನ್ನ ನಾವು ಉಪಯೋಗಿಸ್ತಿಲ್ಲ ಅಷ್ಟೇ, ಅದು ಗಂಡಸರಿಗೆ ಮಾತ್ರ ಹೆಂಗಸರಿಗೆ ಮಾತ್ರ ಅಂತ ನಾವು ಮೀಸಲಿಟ್ಟಿರ್ತೀವಿ. ಅದೆಲ್ಲ ಒಂದು ಮನುಷ್ಯರಿಗೆ ಇರ್ತದೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಹೊರಗೆ ಬಂದ್ರೆ ಯಾವ ಕೆಲಸನೂ ನಮಗೆ ಮಾಡಿ ನಾವು ಜೀವನ ಮಾಡ್ಬೋದು. ಈಗ ನಾನು ಅಂದ್ಕೊಂಡಿದ್ದಂದ್ರೆ ನಾನು ಹುಟ್ಟಿದ್ದು ಒಬ್ಬಳೆ, ಸಾಯೋದು ಒಬ್ಬಳೆ, ಎಡೆಯಲ್ಲಿ ನಮ್ಮ ಜೀವನ ಇದು ಸುಖಕರವಾಗಿ ಹೋಗುದಕ್ಕೆ ಮಾತ್ರ ಜನಗಳು ಇರ್ತಾರೆ. ಆದ ಕಾರಣ ನಾನು ಹುಟ್ಟಿದ ಒಬ್ಳೆ, ಸಾಯೋದೊಬ್ಳೆ, ನಾನು ದುಡ್ದು ನಾನು ಇದ್ ಮಾಡ್ತೀನಿ, ಯಾರ ಹಂಗ ಇದರಲ್ಲಿ ಸ್ವಾವಲಂಬಿಯಾಗಿ ಜೀವನ ಮಾಡ್ತೀನಿ ಅಂತ ಒಂದು ಧೈರ್ಯ ಇದೆ. ಎಲ್ಲರೂ ಹಾಗೇನೆ ಸ್ವಾವಲಂಬಿಯಾಗಿ ಜೀವನ ಮಾಡ್ಬೇಕಾದ್ರೆ ಯಾರಿಗೆ ಹೆದರದೆ ಅಂದ್ರೆ ಬೇಡ ಕೆಲಸ ಕೆಟ್ಟ ಕೆಲಸಗಳನ್ನು ಮಾಡದೆ ನಾವು ಮಾಡುವಂತ ಕೆಲಸವನ್ನು ಶುದ್ಧವಾಗಿದ್ರೆ ನಮಗೆ ಎಲ್ಲಿಯೋದ್ರೂ ಒಂದು ದಾರಿ ಇದೆ, ಜೀವನ ಮಾಡ್ಬೋದು ಅಂತ ಹೇಳ್ತೀನಿ.
ಅಪಮಾನ ಅವಮಾನ ಸನ್ಮಾನ ಈ ಮೂರು ಜೀವನದಲ್ಲಿ ಇದ್ದದ್ದೇ. ಅಂತದರಲ್ಲಿ ಅಂತಹ ಕೆಟ್ಟ ಪರಿಸ್ಥಿತಿಯನ್ನು ನೀವು ನಿಭಾಯಿಸಿದ್ದೀರಾ, ಎಲ್ಲರಿಗೂ ಮಾದರಿಯಾಗಿದ್ದೀರಾ, ನಿಮ್ಮ ಜೀವನದ ಕಥೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮಗೆ ನಮ್ಮೆಲ್ಲರ ಶುಭ ಹಾರೈಕೆ. ವೀಕ್ಷಕರೇ, ಇದು ಕೇವಲ ಒಂದು ಹೆಣ್ಣಿನ ಕಥೆಯಲ್ಲ, ಅವಳ ಜೀವನದ ಹೋರಾಟದ ಕತೆ. ಇಂದು ಅನೇಕ ಮಹಿಳೆಯರು ತಮ್ಮಲ್ಲೇ ತಮ್ಮ ಕನಸುಗಳನ್ನು ಬದಿಗಿಟ್ಟು ಮೌನಿಗಳಾಗಿದ್ದಾರೆ. ಅಂತಹವರ ಜೀವನದಲ್ಲಿ ಇವರು ಪ್ರೇರಣೆಯಾಗಲಿ. ಇನ್ನೊಂದು ವಿಶಿಷ್ಟ ಸಂಚಿಕೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.